सरकार के सेरद रस्तु इंदू भू माफिया रस्ते वरी मुंदा अली ग्रामस्थर तड़ हिड़े मुझे ब्रेकिंग नोडक बंदी आसामी रस्तेयन्न जेसीबी बगेदु गुळुमाडलु शुरु माडिकोंडिद्दारे इदु मिट्टहळ्ळि कंदाय वृत्तक्के सेरिद जागदल्लि माफिया नडेसलागुत्तिदे चिंतामणिय मिट्टहळ्ळि सार्वजनिकरु आरोप माडिद्दारे इदु सर्वे नंबर 88 जमीनु गोमाळवेंदु सार्वजनिकरु तिळिसिद्दारे आदरे आंध्रद एपीएस आरटीएस नवरु सर्वे कार्य नडेसिद्दारे मदनपल्लि वय हिंदूपुर संपर्क के इदु अंद्रे वंदु रस्ते संपर्क मार्गवागितु हलवारु वर्षगळिंद दिब्बूरहळ्ळि मिट्टहळ्ळि इरगंपल्लि गौनिपल्लि रॉयल पाडु मूलक मदनपल्लि आंध्रक्के इदु वंदु संपर्क रस्ते इत्तु ई रस्तेयन्न अंद्रे जेसीबी इंद तडेदु भूगळ्ळरन्न विचारिसिद ग्रामस्थरु अंतंद्रे ई भू माफिया अवरु आ रस्तेयन्न अगेयुवाग अल्लि इरुवंतह ग्रामस्थरु तडेदिद्दारे अंद्रे रस्तेयन्न अगेयबारदु अंत इवरु आग्रहिसिद्दारे ई वेळेयल्लि जेसीबी हागू संबंधपट्टवरु अल्लिंद काल् कित्तिद्दारे अंद्रे अवरिगू कूड अर्थ आगिदे एनो ओंदु मोसद दंधे नावु माड्ता इद्दीवि अन्नोदु कूड अवरिगे अर्थ आगिदे ग्रामस्थरु ओंदु आग्रहिसिरुवंतद्दु केळि इवरु अदक्के उत्तर नीडदे प्रतिक्रियिसिदे अल्लिंद काल् कित्तिद्दारे ई भू माफियागळरु माडिरुवंतद्दु इदु ईग नोड्ता इद्दीरा दृश्यगळल्लि काणिस्ता इदे अल्लि चिंतामणि तालूकिन मिट्टहळ्ळि कंदाय वृत्तक्के सेरिरुव मिट्टहळ्ळि क्रॉस निंद इर्गंपल्लिगे संपर्क कल्पिसुव रस्तेयन्ने जेसीबी इंद बगेदु गुळुमाडलु होरटिरुवंतद्दु केलवु लैंड माफिया आसामिगळु मुंदागिद्दारे इवरु ಯಸಲಿಗ ನೋಡ್ತಾ ಇದ್ದೀರಾ ಜೆಸಿಬಿ ಇಂದ ಅವರು ಹೇಗೆ ರಸ್ತೆಯನ್ನ ಆಗಿತಾ ಇರುವಂತದಲ್ಲಿ ಕಾಣಿಸ್ತಾ ಇದೆ ಯಾವ ರೀತಿಯಾಗಿ ಅವರ ಒಂದು ಕೆಲಸ ಮಾಡ್ತಾ ಇದ್ದಾರೆ ಈ ಒಂದು ಕೆಲಸವನ್ನ ಗಮನಿಸಿ ಅಲ್ಲಿ ಇರುವಂತ ಸುತ್ತಮುತ್ತ ಹಳ್ಳಿಯ ಜನರು ಅಂತಂದ್ರೆ ಅಲ್ಲಿನ ಗ್ರಾಮಸ್ಥರು ಬಂದು ಯಾಕೆ ಈ ರೋಡ್ ಅಂತಂದ್ರೆ ಈ ರಸ್ತೆ ಆಗಿತಾ ಇದ್ದೀರಿ ಅಂತ ಒಂದು ಪ್ರಶ್ನೆನ ಮಾಡಿದಾಗ ಆ ಸ್ಥಳದಿಂದ ಅವರು ಜೆಸಿಬಿ ಮೂಲಕ ಕಾಲ್ಕಿತ್ತಿದ್ದಾರೆ ಅಂದ್ರೆ ಏನು ನಮ್ಮಗಳ ಮೇಲೆ ಏನಾದರೂ ಏನಾದರೂ ಅಥವಾ ಪೊಲೀಸರಿಂದ ನಾವು ಏನಾದರೂ ಯಾರ ಬಲೆಗಾದರೂ ಬೀಳ್ತೀವಿ ಅಧಿಕಾರಿಗಳ ಬಲೆಗೆ ಬೀಳ್ತೀವಿ भय इतना अल ये रीतिया प्रतिक्रियदे जेसीबी मूलक अस्केप आगे काल कि अल ग्रामस्थर प्रश्न यार अल अंतर केसव नि जेसीबी मूलक काल कि अल मिट्टहळ्ळि कंदाय वृत्त मरबहळ्ळि सर्वे नंबर 88 जमीनु गोमाळवेंदु सार्वजनिकरु तिळिसिद्दारे इदु 1975रल्लि रॉयल पाडनिंद मिट्टहळ्ळि मार्गवागि दिब्बूरहळ्ळि रस्तेगे संपर्क माडलु आंध्र एपीएस आरटीसी नवरु सर्वे कार्य नडेसिद्दारे एंदु अल्लिन ग्रामस्थरु तिळिसिदरु मदनपल्लि वय हिंदूपुर संपर्ककके हलवारु वर्षगळिंद दिब्बूरहळ्ळि मिट्टहळ्ळि इरगंपल्लि गौनिपल्लि रॉयल पाडु मूलक मदनपल्लि आंध्रक्के संपर्क रस्ते इदागित्तु इंतह रस्तेयन्न इवरु केलवु भू माफियागळरु हणद बलदिंद रस्तेयन्न नुंगलु प्रयत्निसुत्ता इरुवंतद्दु
रस्ते मार्ग दली बरुवा बोमलाटपुरा वेगलहल्ली मिट्टहल्ली मरबल्ली ग्रामस्थरु जेसीबी इंदा तडेतु रस्ते अगे बारदु अंत इवरु आग्रह व्यक्तपडिसिदारे। आ क्षण भूगल्लरु अल्ली एस्केप आगिदारे, यावंदु प्रतिक्रियेयन्नु कोडदे एस्केप आगिरुवंतद्दु। ರಾಜಸ್ವ ನಿರೀಕ್ಷಕರು ಮುನಿರಾಜ್ ಅವರು ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ। ಎಸ್ ಮುನಿರಾಜ್ ಅವರೇ, ಕೇಳಿಸ್ತಿದೆಯಾ ಮುನಿರಾಜ್ ಅವರೇ? ಮುನಿರಾಜ್ ಅವರೇ ಕೇಳಿಸ್ತಾ ಇದೆಯಾ? ಹಲೋ ಹಲೋ ಸರ್, ಇದರ ಬಗ್ಗೆ ಸಂಪರ್ಕ ಪಡೆಯಬೇಕಾದ್ರೆ ಈಗ ಒಬ್ಬರು ರಾಜಸ್ವ ನಿರೀಕ್ಷಕರು ಲೈನ್
ಕಟ್ ಆಗಿದೆ ಸೋ ಈಗ ನೋಡ್ತಾ ಇದ್ದೀರಾ ಅಲ್ಲಿ ಯಾವ ರೀತಿಯಾಗಿ ಅಗಿತಾ ಇದ್ದಾರೆ ಜೆಸಿಬಿ ಕರೆ ತಂದಿದ್ದಾರೆ ಜೊತೆಗೆ ಅವರು ಕೂಡ ಅಲ್ಲಿ ಇದ್ದಾರೆ ಅವರು ರಸ್ತೆ ಅಗಿತಾ ಇರುವಂತದ್ದು ಕೂಡ ಕಾಣಿಸ್ತಾ ಇದೆ ಇದು ನಿಮ್ಮ ಅಮೋಗ್ ಟಿವಿಯ ಒಂದು ಎಕ್ಸ್ಕ್ಲೂಸಿವ್ ಅಂತಾನೆ ಹೇಳಬಹುದು ಯಾವ ರೀತಿಯಾಗಿ ಅವರ ಒಂದು ದಂಧೆ ನಡೆಸ್ತಾ ಇದ್ದಾರೆ ಅಲ್ಲಿ ಅಂತ ಯಾರಿಗೂ ಕೂಡ ಅಲ್ಲಿ ಇರುವಂತ ಗ್ರಾಮಸ್ಥರಿಗೂ ಕೂಡ ಹೇಳಿಲ್ಲ ಇನ್ನು ಅವರವರೇ ಒಂದಿಷ್ಟು ಚರ್ಚೆಯನ್ನ ಮಾಡಿ ಆ ಸ್ಥಳಕ್ಕೆ ಬಂದು ಜೆಸಿಬಿ ಮೂಲಕ ಬಂದು ಅವರು ಅಲ್ಲಿ ರಸ್ತೆ ಅಗಿತಾ ಇರುವಂತದ್ದು ಕೂಡ ಕಾಣಿಸ್ತಾ ಇದೆ ಈ ಒಂದು ರಸ್ತೆ ಅಗಿಯುವುದನ್ನ ಗ್ರಾಮಸ್ಥರು ಅಂತಂದ್ರೆ ಕೆಲವು ಸುತ್ತಮುತ್ತಲಿನ ಗ್ರಾಮಸ್ಥರು ಎಸ್ ಈ ದಂಧೆಯ ಕುರಿತಾಗಿ ಅಲ್ಲಿನ ಒಂದು ರಾಜಸ್ವ ನಿರೀಕ್ಷಕರು ಆಗಿರುವಂತ ಮುನಿರಾಜ್ ಅವರಿಗೆ ಕೂಡ ಸಂಪರ್ಕ ಮಾಡಿದರೆ ಸಂಪರ್ಕ ಕಡಿತಗೊಳ್ಳತಾ ಇದೆ ಈಗ ಸ್ವಿಚ್ ಆಫ್ ಆಗಿರುವಂತದ್ದು ಫೋನ್ ಕೂಡ ಈಗ ಇದು ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ ಅಂತಂದ್ರೆ ಇವರಿಗೆ ಒಂದು ಮಾಹಿತಿ ವಿಚಾರವಾಗಿ ಹೇಗೆ ಅಲ್ಲಿ ಭೂಗಳ್ಳರು ಬಂದು ರಸ್ತೆಯನ್ನ ಅಗಿತಾ ಇದ್ದಾರೆ ಅನ್ನೋದು ಕೂಡ ಇವರ ಮೂಲಕ ಒಂದು ಮಾಹಿತಿಯನ್ನ ಕಲೆ ಹಾಕಬೇಕು ಅಂತ ನಿಮ್ಮ ಅಮೋಗ್ ಟಿವಿಯ ಒಂದು ಚಿಕ್ಕ ಪ್ರಯತ್ನ ಆಗಿತ್ತು ಸೋ ಆದ್ರೆ ಇವರು ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿಕೊಂಡಿರುವಂತದ್ದು ಇದು ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತಿರುವಂತದ್ದು ಈಗ ನೋಡ್ತಾ ಇದ್ದಿರಲ್ಲಿ ಯಾವ ರೀತಿಯಾಗಿ ಅವರ ಒಂದು ಕಾರ್ಯನ ನಡೆಸ್ತಾ ಇದ್ದಾರೆ ಈ ಒಂದು ರಸ್ತೆ ಆಗಿಯುವುದನ್ನ ನೋಡಿ ಅಲ್ಲಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಪ್ರಶ್ನೆ ಮಾಡಿದ್ರು ಯಾಕೆ ಈ ರೋಡ್ ಆಗಿತಾ ಇದ್ದೀರಾ ಯಾಕೆ ಇಲ್ಲಿ ಏನು ಮಾಡ್ತೀರಾ ಅನ್ನೋದು ಈ ಒಂದು ಪ್ರಶ್ನೆಯನ್ನ ಹಾಕಿದಾಗ ಅವರು ಅಲ್ಲಿ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿಲ್ಲ ಇದಕ್ಕಿದಾಗೆ ಜೆಸಿಬಿ ಮೂಲಕ ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ ಇನ್ನೇನು ಯಾರಿಗಾದರೂ ಇವರು ವಿಷಯ ತಿಳಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಅವರಿಗೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿತ್ತು ಆ ಕಾರಣಕ್ಕಾಗಿ ಅವರು ಗ್ರಾಮಸ್ಥರು ಕೂಡ ಅಲ್ಲಿ ಯಾವ ರೀತಿಯೂ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ ಏನಕ್ಕೆ ಅಂದ್ರೆ ಇವರು ಪ್ರಶ್ನೆ ಮಾಡಿದಾಗ ಅವರು ಯಾವ ರೀತಿಯೂ ಉತ್ತರ ನೀಡಿಲ್ಲ ಹೀಗಾಗಿ ಇದು ಒಂದು ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇರುವಂತದ್ದು ಈಗಾಗಲೇ ರಾಜಸ್ವ ನಿರೀಕ್ಷಕರು ಮುನಿರಾಜ್ ಅವರಿಗೂ ಕೂಡ ಸಂಪರ್ಕ ಮಾಡಬೇಕು ಅಂತಂದಾಗ ಇಲ್ಲಿ ಅವರ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು ನಿಜಕ್ಕೂ ಈ ಒಂದು ಇವರು ನಡೆಸ್ತಾ ಇರುವಂತ ಕಾರ್ಯದಲ್ಲಿ ಯಾರ್ದೋ ಬರ್ದೋ ಬೆಂಬಲ ಇದೆ ಅನ್ನೋದು ಕೂಡ ಇಲ್ಲಿ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇರುವಂತದ್ದು ಎಸ್ ಇದರ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ಅಲ್ಲಿನ ಗ್ರಾಮಸ್ಥರು ದೇವರಾಜ್ ಅವರು ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ ಎಸ್ ದೇವರಾಜ್ ಅವರೇ ಕೇಳಿಸ್ತಾ ಇದೀಯಾ ದೇವರಾಜ್ ಅವರೇ ಕೇಳಿಸ್ತಾ ಇದೀಯಾ ಹಲೋ ಕೇಳಿಸ್ತಾ ಇದೀಯಾ ಹಲೋ ಮೇಡಂ ದೇವರಾಜ್ ಅವರೇ ನನ್ನ ಧ್ವನಿ ಕೇಳಿಸ್ತಾ ಇದೀಯಾ ಆ ಕೇಳಿಸ್ತಾ ಇದೆ ಮೇಡಂ ಈಗ ಇದು ಸರ್ಕಾರಕ್ಕೆ ಸೇರಿದ ರಸ್ತೆ ಆಗಿತ್ತು ಅಲ್ಲಿನ ಒಂದು ಅಂದ್ರೆ ಇಂದು ಮಧ್ಯಾಹ್ನ ಅಲ್ಲಿ ಭೂ ಮಾಫಿಯಾರವರು ರಸ್ತೆ ಒತ್ತುವರಿ ಮಾಡಲು ಮುಂದಾದಾಗ ಅಲ್ಲಿನ ಗ್ರಾಮಸ್ಥರು ಕೂಡ ತಡೆ ಹಿಡಿದಿದ್ದಾರೆ ಸೋ ಅವರ ಪ್ರತಿಕ್ರಿಯೆ ಕೂಡ ಏನು ಇಲ್ಲದೆ ಕಾಲ್ ಕಿತ್ತಿ ಹೋಗಿದ್ದಾರೆ ಅಂತ ಮಾಹಿತಿ ಹೌದು ಮೇಡಂ ಇದರ ಬಗ್ಗೆ ಹೇಳೋದಾದ್ರೆ ಹೌದು ಮೇಡಂ ಅಲ್ಲೇ ನಾವು ಅಲ್ಲೇ ಇದ್ವಿ ಯಾ ಜೆಸಿಬಿ ಎಲ್ಲ ಕೀಳ್ತಾ ಇದ್ರು ರಸ್ತೆ ನಾವು ಕೇಳಿದ್ವಿ ಯಾಕೆ ಕೀಳ್ತಾ ಇದ್ದೀರಾ ಅಂದ್ರೆ ನಮಗೆ ಸೇರಿದೆ ಅಂತಂದ್ರು ಮತ್ತೆ ನಾವು ಸ್ಟಾಪ್ ಮಾಡಿಸಿದ್ವಿ ನಾಳೆ ನಾಳೆ ಸರ್ವೇರ್ ಬರ್ತಾರೆ ಆಯ್ತು ಸರ್ವೇರ್ ಕರ್ಕೊಂಡು ಬನ್ನಿ ನಿರೀಕ್ಷಕರು ಕೂಡ ಅಲ್ಲಿಗೆ ಬಂದು ಯಾವುದೇ ರೀತಿಯಾಗಿ ಒಂದು ಪರಿಶೀಲನೆಯನ್ನ ಕೂಡ ನಡೆಸಿಲ್ಲ ನಾವು ಇವರಿಗೆ ವಿಲೇಜ್ ಅಕೌಂಟ್ ತಿಳಿಸಿದ್ವಿ ನಿನ್ನೆ ಫೋನ್ ಮಾಡಿ ಅದರ ಬಗ್ಗೆ ಮತ್ತೆ ಸ್ಟೇಷನ್ ಅವರಿಗೆ ತಿಳಿಸಿದ್ವಿ ಗವರ್ನಮೆಂಟ್ ಕಡೆಯಿಂದ ರಸ್ತೆನ ಅಭಿವೃದ್ಧಿ ಆಗಿದೆ ಹೋದ ವರ್ಷ ಒಂದು ಎರಡು ವರ್ಷ ನೀವು ಅಲ್ಲಿ ಅವರಿಗೆ ಮನವಿ ಮಾಡಿದಾಗ ಏನಂತ ಅವರು ಪ್ರತಿಕ್ರಿಯಿಸಿದ್ರು ನಾವು ಮಾತಾಡ್ತೀವಿ ತಹಸೀಲ್ದಾರ್ ಹತ್ರ ತಿಳಿಸ್ಬಿಟ್ಟು ಆಮೇಲೆ ಕ್ರಮ ತಗೊಳ್ತೀವಿ ಅಂದ್ರು ವಿಲೇಜ್ ಅಕೌಂಟೆಡ್ ಪೊಲೀಸ್ ಅವರು ನೀವು ಗ್ರಾಮಸ್ ಕಡೆಯಿಂದ ನೀವು ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು ಇಲ್ಲ ಈಗ ತಾನೇ ಅಲ್ಲಿನ ಅಂದ್ರೆ ರಾಜಸ್ವ ನಿರೀಕ್ಷಕರು ಮುನಿರಾಜ್ ಅವರಿಗೂ ಕೂಡ ನಾವು ಸಂಪರ್ಕ ಮಾಡಿದ್ವಿ ಸಂಪರ್ಕ ಕಡಿತ ಆಯ್ತು ಈಗ ನಮ್ಗೆ ಇದು ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇರುವಂತದ್ದು
ಸೂರ 100% ರಸ್ತೆ ಆಲ್ ಮಾಡಿದ್ದಾರೆ ಅವರು ಕಬ್ಜೆ ಮಾಡ್ಕೊಳ್ಳಕ್ಕೆ ನಮ್ ಸೇರಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಾ ಇದ್ರು ಎಲ್ಲ ಕೇಳಿದೀವಿ ನಾವು ವಿಡಿಯೋ ಎಲ್ಲ ಇದೆ ಜೆಸಿಬಿ ವಿಡಿಯೋ ವಾಟ್ಸಪ್ ಎಲ್ಲ ಇದೆ ನನ್ನ ಹತ್ರ ಆದ್ರೆ ಇಲ್ಲಿವರೆಗೂ ಯಾರೊಬ್ಬರು ಅಧಿಕಾರಿಗಳು ಅಲ್ಲಿ ಬಂದಿಲ್ವಾ ಇಲ್ಲ ಮೇಡಂ ಯಾರು ಬಂದಿಲ್ಲ ಅಂತ ಕಾಣ್ತಾ ಇದೆ ನಾನು ಈಗ ಸದ್ಯಕ್ಕೆ ಅಲ್ಲಿ ಹೋಗಿಲ್ಲ ಇದೆ ಮೊದಲನೇ ಬಾರಿಗೆ ಇವರು ಬಂದಿದ್ದ ಅಥವಾ ಮುಂಚೆನೂ ಕೂಡ ಯಾವತ್ತೋ ಒಂದ ಸಲನೂ ಈ ರೀತಿ ಮೊದಲ ಸಲ ಮೇಡಂ ಅದು ಜಮೀನ್ ಅವರು ಬೇರೆ ಅವರಿಗೆ ಮಾರಿದ್ದಾರೆ ಅಂತ ಗೊತ್ತಾಯ್ತು ಅವರು ಯಾರು ತಗೊಂಡಿದ್ದಾರೆ ಅಂತ ಅವರ ಹೆಸರು ಕೇಳಲಿಲ್ಲ ನಾನು ಬಟ್ ಜೆಸಿಬಿ ಕೆಲಸ ಮಾಡೋದು ಮಾತ್ರ ಸ್ಟಾಪ್ ಮಾಡಿಸಿದ್ವಿ ನಾವು ಇನ್ನ ಮಿಟ್ಟಲ್ಲಿ ರೆಡ್ಡಪ್ಪ ಅಂತ ಪೋಸ್ಟ್ ರೆಡ್ಡಪ್ಪ ಅಂತ ಇಬ್ರು ಸೇರ್ಕೊಂಡ್ರು ಸ್ಟಾಪ್ ಮಾಡ್ಬಿಟ್ರೆ ಸರಿ ಆಯ್ತು ಅಂತ ಹೋಗ್ಬಿಟ್ರು ನಾಳೆ ನಾಳೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಅವರು ಜೆಸಿಬಿ ತಗೊಂಡು ನಾವು ಮಾತಾಡ ತಕ್ಷಣ ಒಂದ್ ಸ್ವಲ್ಪ ಹೊತ್ತಿದ್ರು ಅಂತ ಒಂದ್ ಐದೈದು ನಿಮಿಷ ಇದ್ರು ಆಮೇಲೆ ಹೋಗ್ಬಿಟ್ರು ಜೆಸಿಬಿ ತಗೊಂಡು ಇಷ್ಟು ನಡೀತು ನಾವ್ ಇದ್ದ ಅಲ್ಲಿ ಪಬ್ಲಿಕ್ ಅದು ನಾವಲ್ಲಿ ಇದ್ದಾಗ ನಿನ್ನೆ ಸ್ಥಳೀಯರು ನಾನು ಹೇಳಿದೀನಿ ಮೇಡಮ್ ಅಲ್ಲಿಂದ ಆ ಕಡೆ ಮುಂದೆ ಹೋಗುತ್ತೆ ದುರ್ಗಂಪಲ್ಲಿ ಕಡೆ ಮುಂದೆ ಊರಿಗೆ ಹೇಳಿದೀವಿ ನಾವು ಅವರು ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದ್ರು ಇಲ್ಲ ಇವೆಲ್ಲ ಕೆಲವೊಂದಿಷ್ಟು ವಿಚಾರಗಳು ನೋಡಿದಾಗ ಎಲ್ಲೋ ಒಂದ್ ಕಡೆ ಅನುಮಾನಕ್ಕೆ ಎಡೆ ಮಾಡ್ಕೊಡ್ತಾ ಇರುವಂತದ್ದು ಇದು ಅಂದ್ರೆ ಅಂದ್ರೆ ಅಲ್ಲ ನೀವು ಕೂಡ ಅಲ್ಲಿ ಮನವಿ ಮಾಡಿದ್ರಿ ಯಾವ ಅಧಿಕಾರಿಗಳು ನಾವು ಈಗ ಬಂದು ಭೇಟಿ ನೀಡಿ ಪರಿಶೀಲನೆ ಮಾಡ್ತೀವಿ ಅಂತ ಅಷ್ಟೇ ಹೇಳಿದ್ರು ಆ ಸ್ಥಳಕ್ಕೆ ಬಂದು ಅವರು ಕೂಡ ಭೇಟಿ ಮಾಡಲಿಲ್ಲ ಈಗ ನಾವು ಇಲ್ಲಿ ರಾಜಸ್ವ ನಿರೀಕ್ಷಕರು ಮುನಿರಾಜ್ ಅವ್ರಿಗೂ ಕೂಡ ನಾವು ಸಂಪರ್ಕ ಮಾಡಿದ್ರೆ ಸಂಪರ್ಕ ಕಡಿತಗೊಂಡಿತ್ತು ಈಗ ಇದು ಒಂದ್ ರೀತಿಯಾಗಿ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ ಅದು ಗೊತ್ತಿಲ್ಲ ಮೇಡಮ್ ಅದು ಏನಂತ ಗೊತ್ತಿಲ್ಲ ಬಟ್ ಸಾರ್ವಜನಿಕರಷ್ಟೇ ಮಾತ್ರ ಅದು ಹಾಲ್ ಮಾಡಿರೋದಂತೂ ನಿಜ ಅದು ಖಂಡಿತ ನಿಜ ಅದು ಅಲ್ಲೇ ಇದ್ದ ನಿನ್ನ ಸ್ಪಾಟ್ ಅಲ್ಲಿ ಅಲ್ಲೇ ಇದ್ದ ಅದು ಒಂದ್ ಎರಡು ವರ್ಷಕ್ಕೆ ಮುಂಚೆ ಗವರ್ಮೆಂಟ್ ಕಡೆಯಿಂದ ಅಭಿವೃದ್ಧಿ ಆಗಿದೆ ಮೆಟ್ಲಿಂಗ್ ಮಾಡಿ ಎಲ್ಲ ರಸ್ತೆ ಎಲ್ಲ ಅಭಿವೃದ್ಧಿ ಮಾಡಿದ್ರು ಆ ರಸ್ತೆನೆ ಕಿತ್ತಾಕ್ತಾ ಇದ್ರು ಅವರು ಓಕೆ ಧನ್ಯವಾದಗಳು ತಮ್ಮ ಮಾಹಿತಿಗೆ ದೇವರಾಜ್ ಎಸ್ ಅಲ್ಲಿನ ಸ್ಥಳೀಯರು ಕೂಡ ಹೇಳಿದ್ರು ನಾವು ಎಲ್ಲ ರೀತಿಯಾಗಿ ಅವರು ಬಂದಾಗ ಹೋಗಿ ಮನವಿ ಕೂಡ ಮಾಡಿದ್ವಿ ಅವರು ಬಂದು ಕೂಡ ನೋಡೋಗ್ತೀವಿ ಇದರ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡ್ತೀವಿ ಏನಾಗ್ತಾ ಇದೆ ಅನ್ನೋದು ಕೂಡ ನಾವು ಅಲ್ಲಿ ಆದಷ್ಟು ಬೇಗ ಇದಕ್ಕೆ ಒಂದು ಅಂದ್ರೆ ಗತಿ ಕಾಣಿಸ್ತೀವಿ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಕೂಡ ಇವರು ಕೂಡ ಅಲ್ಲಿ ಮನವಿ ಮಾಡಿದಾಗ ಅಲ್ಲಿನ ಅಧಿಕಾರಿಗಳು ಹೇಳಿರುವಂತಹ ಮಾತು ಇದು ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಕ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ